ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೋಮ್ ರೆಮಿಡಿ, ಯಾಕೆ ಅಂದರೆ 0 to 5 years ಮಕ್ಕಳಿಗೆ ಕೆಮ್ಮು ಕಫ ಆದರೆ ಯಾವ ಥರ ಹೋಮ್ ರೆಮಿಡಿಯಿಂದ ಕಡಿಮೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಇದನ್ನು ನಾನು ಯಾಕೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಂದರೆ ಖುದ್ದಾಗಿ ನಾನೇ ಇದನ್ನು ಟ್ರೈ ಮಾಡಿದ್ದೀನಿ. ನನ್ನ 4 months ಬೇಬಿಗೆ ನಾನು ಟ್ರೈ ಮಾಡಿದ್ದೀನಿ. ಸೊ ಇದು 100% ವರ್ಕ್ ಆಗಿದೆ. ನನಗೆ ಖಂಡಿತ ಆಗತ್ತೆ, ನಿಮಗೂ ಕೂಡ ಟ್ರೈ ಮಾಡಿ. ಇದಕ್ಕೆ ಬೇಕಾಗಿರೋದು ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಹೊರಗಡೆ ಹುಳ್ಳಂಬಳಸೆ ಅಂತ ಹೇಳ್ತೀವಿ, ಇಲ್ಲ ಹುಳಿ ಮಜ್ಜಿಗೆ ಹುಲ್ಲು ಅಂತಲೂ ಹೇಳ್ತೀವಿ. ನೋಡಿ ಇದು ನೋಡಿ, ಇದು ಬಳ್ಳಿ. ಇಂಗ್ಲೀಷ್ನಲ್ಲಿ ಇದಕ್ಕೆ ಆಕ್ಸಲಿಸ್ ಪ್ಲ್ಯಾಂಟ್ಸ್ ಅಂತ ಹೇಳ್ತಾರೆ. OXALIS ಆಕ್ಸಲಿಸ್ ಪ್ಲ್ಯಾಂಟ್ಸ್ ಅಂತ ಹೇಳ್ತಾರೆ. ಇದು ಆಲ್ಮೋಸ್ಟು ಎಲ್ಲ ಕಡೆ ಸಿಗುತ್ತೆ, ನಿಮ್ಮ ತೋಟದಲ್ಲಿ ಮತ್ತು ಈ ಹುಲ್ಲು ಬೆಳ್ಕೊಂಡಿರೋ ಜಾಗದಲ್ಲೆಲ್ಲ ಸಿಗುತ್ತೆ ಇದು. ಇದರಲ್ಲಿ ಮತ್ತು ನಿಮಗೆ ಒಂದು ರೆಕಗ್ನೈಸ್ ಮಾಡೋದಕ್ಕೆ ಬೆಂಡೆಕಾಯಿ ಥರ ಚಿಕ್ಕದು ಕಾಯಿ ಬಿಡುತ್ತೆ. ಅದನ್ನು ಮುಟ್ಟಿದರೆ ಪಟ್ ಅಂತ ಒಡೆದ್ಬಿಡುತ್ತೆ. ನೋಡಿ, ಅದರೊಳಗೆ ಚಿಕ್ಕ ಬೀಜಗಳಿರುತ್ತೆ. ಅದನ್ನು ನೀವು ನೋಡಿದ್ರೆ ಇದನ್ನು ನೀವು ನೋಡ್ಕೋಬೋದು ಯಾವುದು ಅಂತ. ಸೊ ಇದನ್ನು ತೊಗೊಂಡು ಬಂದು ನೀಟಾಗಿ ಕ್ಲೀನಾಗಿ ವಾಶ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಒಂದೆರಡು ಸ್ಪೂನಷ್ಟು ನೀರು ಹಾಕಿ, ಕಾದ ನೀರು ಹಾಕಿಬಿಟ್ಟು ಗ್ರೈಂಡ್ ಮಾಡಿ, ಆಮೇಲೆ ಇದನ್ನು ಸೋಸಿ ಇದಕ್ಕೆ ಸ್ವಲ್ಪ ಬೆಲ್ಲ, ಜೇನುತುಪ್ಪ ಸೇರ್ಸೋಕ್ಕೆ ಹೋಗಬೇಡಿ, ಬೆಲ್ಲ ಸೇರಿಸಿ. ಜೇನುತುಪ್ಪ ಸೇರಿಸಿದ್ರೆ ಬಿದ್ದೋಗುತ್ತೆ ಕಫ. ಸೊ ಬೆಲ್ಲನೇ ಸೇರಿಸಿ, ಮತ್ತು ತುಂಬ ಬೆಲ್ಲನೂ ಸೇರಿಸ್ಬಾರ್ದು, ಯಾಕೆಂದರೆ ತುಂಬ ಸ್ವೀಟ್ ಆಗಿಬಿಟ್ರೆ ಮಕ್ಕಳಿಗೆ ಕುಡಿಯೋದಕ್ಕಾಗಲ್ಲ. ಸೊ ಒಂದು ಸ್ವಲ್ಪನೇ. ಆಮೇಲೆ ಇದು ಹುಳಿ ಆಗಿರುತ್ತೆ. ಮಕ್ಕಳಿಗೆ ಒಂದು 5 to 6 times ನೀವು ಕುಡಿಸ್ಬೇಕು. ಯಾಕೆಂದರೆ 5 to 6 times ಕುಡಿಸಿದ್ರೆ ಮಾತ್ರ ಇದು ಒಂದು ಇಫೆಕ್ಟ್ ಆಗತ್ತೆ. ನಾನು ಇದನ್ನು ಒಂದು 5 to 6 times ನನ್ನ ಮಗಳಿಗೆ ಕುಡಿಸಿದ್ದೀನಿ. ತುಂಬ ಕಫ್ ಇತ್ತು ಮತ್ತು ಕಫ. ಹೇಗೆ ಅಂದರೆ ಫೀಡ್ ಮಾಡಿ ನಂತರ ಕೆಮ್ಮು ಬಂದುಬಿಟ್ಟು ವಾಮಿಟ್ ಆಗ್ತಾಯಿತ್ತು, ಮತ್ತು ಮಲ್ಗೋದಕ್ಕೂ ಆಗ್ತಾಯಿರಲಿಲ್ಲ. ಕೆಮ್ಮು ಬಂದುಬಿಟ್ಟು ಮತ್ತು ತಿಂದಿರೋದೆಲ್ಲ ಕುಡ್ದಿರೋದೆಲ್ಲ ವಾಪಸ್ಸು. ತುಂಬಾ ಅಂದರೆ ಯಾರಾದರೂ ಹಾಸ್ಪಿಟ್ಲಿಗೆ ತಗೊಂಡೇ ಹೋಗೋರು, ಅಷ್ಟರ ಮಟ್ಟಿಗೆ ಆಗಿತ್ತು. ಬಟ್ ಇದನ್ನು ನಾವು ಟ್ರೈ ಮಾಡಿದ್ವಿ 5 to 6 times. ಒಂದು 2-3 hours ಗ್ಯಾಪಲ್ಲಿ ನೀವು 5 to 6 times ಬೆಳಗ್ಗೆಯಿಂದ ಸಂಜೆವರೆಗೂ 2 ಸ್ಪೂನು ಕುಡಿಸ್ತಾ ಬನ್ನಿ. ಖಂಡಿತ ವರ್ಕ್ ಆಗುತ್ತೆ. ನನಗಂತೂ ಖಂಡಿತ ವರ್ಕ್ ಆಗಿದೆ. ಇದು ಒಳ್ಳೆ ಒಂದು ವಿಷಯ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ತಾಯಿದ್ದೀನಿ. ನೀವು ಟ್ರೈ ಮಾಡಿ. ನಿಮ್ಮ ಮಕ್ಕಳಿಗೆ ಈ ಥರ ಕಫ ಆಗಿದ್ದರೆ, ಹೇಗೆ ಅಂದರೆ ಗಂಟ್ಲಲ್ಲಿ ಕಫ ಇರುತ್ತೆ, ಅದು ಒಳಗಡೆನೂ ಹೋಗಲ್ಲ ಹೊರಗಡೆನೂ ಬರೋಲ್ಲ. ಆ ಸ್ಟೇಜಲ್ಲಿ ಅವ್ರಿಗೆ ತುಂಬ ಕಷ್ಟ ಆಗ್ತಾ ಇರುತ್ತೆ ಮಕ್ಕಳಿಗೆ. ಆ ಸ್ಟೇಜಲ್ಲಿರುವಾಗ ನೀವು ಇದನ್ನು 2 ಸ್ಪೂನ್ ಅಂತೆ ಮಾಡಿ ಕೊಡ್ಬೋದು. ನೋಡಿ, ಈ ಥರ ಒಂದು ಗ್ಲಾಸಲ್ಲಿ ನೀವು ಒಂದು ಅರ್ಧ ಮಾಡ್ತೀರಾ ಅಂದರೆ ಅದನ್ನು ಸಂಜೆವರೆಗೂ 2 ಸ್ಪೂನ್ ಅಂತೆ ಮಾಡಿಬಿಟ್ಟು ಕಂಪ್ಲೀಟ್ ಮಾಡಿ ಕುಡಿಸಿ. ಇನ್ನೊಂದೇನೆಂದರೆ, ಒಂದು 2 times ಹೀಗೆ ಕುಡಿದ ತಕ್ಷಣ ಮತ್ತೆ ವಾಪಸ್ ಬರೋ ಚಾನ್ಸಸ್ ಇರುತ್ತೆ, ವಾಮಿಟ್ ಆಗಿಬಿಡುತ್ತೆ, ಅಂದರೆ ಹುಳಿ ಅಂಶ ಇರೋದ್ರಿಂದ. ಬಟ್ ಅದರಿಂದ ಭಯ ಪಡೋದೇನೂ ಇಲ್ಲ. ಇದು ನ್ಯಾಚುರಲ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗೋಲ್ಲ. ನೀವು ಆರಾಮ್ಸೆ ಭಯ ಪಡದೆ ಅದನ್ನು ಒಂದು 5 to 6 times ಹಾಕ್ಬೋದು. ಇದರಿಂದ ನಿಮಗೆ ರಿಸಲ್ಟ್ ಸಿಗುತ್ತೆ. ಇನ್ನೊಂದೇನೆಂದರೆ, ನಾನು ಇದು ಹೇಗೆ ಮಾಡೋದು ಅನ್ನೋದನ್ನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್ ಇಟ್ಟಿರ್ತೀನಿ. ಆ ವಿಡಿಯೋನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಒಂದು ಸರ್ತಿ ಟ್ರೈ ಮಾಡಿ, ವರ್ಕ್ ಆಗಿದೆ ಅಂತ ನೋಡಿ ಆದಮೇಲೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಜವಾಗ್ಲೂ ವರ್ಕ್ ಆಗಿದೆ ಅಂದರೆ ಶೇರ್ ಮಾಡಿ, ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.